ಇವತ್ತು ಸ್ಯಾಂಡಲ್ವುಡ್ ಮಂದಿಗೆ ಒಂದು ಕಡೆ ಖುಷಿ ಇದ್ರೆ ಇನ್ನೊಂದು ಕಡೆ ಗೊಂದಲ, ಮತ್ತೊಂದು ಕಡೆ ಹಬ್ಬ. ಖುಷಿ ಮತ್ತು ಹಬ್ಬ ಇರೋ ಕಡೆ ಗೊಂದಲ ಯಾಕೆ ಅಂತ ಕಂಪ್ಲೀಟಾಗಿ ಎಕ್ಸ್ಪ್ಲೇನ್ ಮಾಡ್ತೀನಿ ಕೇಳಿ. ಎಸ್, ಹಾಯ್ ಹಲೋ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ ನನ್ನ ಪ್ರಕಾರ. ಪ್ರಶಾಂತ್ ನೀಲ್ ಅವರು ಸದ್ಯಕ್ಕೆ ಸಲಾರ್ ಶೂಟಿಂಗ್ನಲ್ಲಿ ಬ್ಯುಸಿ ಇದ್ದಾರೆ. ಪ್ರಶಾಂತ್ ನೀಲ್ ಅವರ ಸಲಾರ್ ಆದಮೇಲೆ ಯಾವ ಆ್ಯಕ್ಟರ್ ಜೊತೆ ಸಿನಿಮಾ ಮಾಡ್ತಾರೆ ಅಂತ ನಿನ್ನೆಯಿಂದ ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾ ಡಿಸ್ಕಸ್ ಆಗ್ತಿದೆ. ನಾವು ರಿಸರ್ಚ್ ಮಾಡಿ ನಮಗೆ ಈ ವಿಷಯದ ಬಗ್ಗೆ ಸಿಕ್ಕಿರೋ ಇನ್ಫಾರ್ಮೇಷನ್ನ ನಿಮಗೆ ತಿಳಿಸ್ತಾ ಇದ್ದೀವಿ. ಸಲಾರ್ ಅನೌನ್ಸ್ ಆದಾಗ ಯಾರಿಗೆಲ್ಲ ದುಃಖ ಆಗಿ ಬೇಜಾರಾಗಿತ್ತೋ ಅವರು ಮನಸ್ಸನ್ನು ಗಟ್ಟಿ ಮಾಡಿಕೊಂಡು ವಿಡಿಯೋನ ಕೊನೆವರೆಗೂ ನೋಡಿ. ಖುಷಿ ವಿಚಾರಕ್ಕೆ ಬಂದರೆ ನಮ್ಮ ರಿಷಬ್ ಶೆಟ್ಟಿ ಅವರು ಲಾಕ್ಡೌನ್ನಲ್ಲಿ ಕತೆನ ಬರೆದು ಆ್ಯಕ್ಟ್ ಮಾಡಿ ಪ್ರೊಡ್ಯೂಸ್ ಮಾಡಿರೋ ಹೀರೋ ಸಿನಿಮಾದ ರಿಲೀಸ್ ಡೇಟ್ ಕೊನೆಗೂ ಅನೌನ್ಸ್ ಆಗಿದೆ. ಶೆಟ್ರು March 5 ನಮ್ಮನ್ನೆಲ್ಲ ರಂಜಿಸೋಕೆ ಬೆಳ್ಳಿ ಪರದೆ ಮೇಲೆ ಬರೋಕೆ ರೆಡಿಯಾಗಿದ್ದಾರೆ. ಇನ್ನು February 16 ಡಿ ಬಾಸ್ ಫ್ಯಾನ್ಸ್ಗೂ ಮತ್ತು ಸ್ಯಾಂಡಲ್ವುಡ್ಗೂ ಫುಲ್ ಹಬ್ಬ ಅಂದರೆ ತಪ್ಪಾಗಲ್ಲ. ಡಿ ಬಾಸ್ ಅವರ ಮೋಸ್ಟ್ ಎಕ್ಸ್ಪೆಕ್ಟೆಡ್ ರಾಬರ್ಟ್ ಸಿನಿಮಾದ ಟ್ರೈಲರ್ ಬಾಸ್ ಬರ್ಡೇಗೆ ಸ್ಪೆಷಲ್ ಆಗಿ ರಿಲೀಸ್ ಆಗ್ತಾಯಿದೆ. ಟೈಮಿಂಗ್ಸ್ ಮಾತ್ರ ಇನ್ನೂ ಮೆನ್ಷನ್ ಮಾಡಿಲ್ಲ, ಇಷ್ಟರಲ್ಲೇ ಹೇಳ್ತಾರೆ, ಆವಾಗ ನಾವು ನಿಮಗೆ ತಿಳಿಸ್ತೀವಿ. ಮತ್ತು ನಾಳೆ ಬೆಳಗ್ಗೆ 10:05 ದ ಮ್ಯಾನ್ ಆಫ್ ಇಂಟೆನ್ಸಿಟಿ ಜಗಪತಿ ಬಾಬು ಅವರ ಫಸ್ಟ್ ಲುಕ್ನ ಬಿಡ್ತಾ ಇದ್ದಾರೆ. ಮತ್ತು ಟ್ರೈಲರ್ನ ಬಿಟ್ಟಾಗ ನೀವು ನೋಡಿ, ಎಂಜಾಯ್ ಮಾಡಿ, ಎಷ್ಟಾಗುತ್ತೋ ಅಷ್ಟು ರೆಕಾರ್ಡ್ಸ್ನ ಕ್ರಿಯೇಟ್ ಮಾಡಿ. ನಮ್ಮ ಕಡೆಯಿಂದ ಅಂತೂ ರಿವ್ಯೂಸ್ ಮತ್ತು ಬ್ರೇಕ್ ಡೌನ್ಸ್ ಬಂದೇ ಬರುತ್ತೆ. ಆಲ್ರೆಡಿ ಕನ್ಫ್ಯೂಷನಲ್ಲಿ ಇರೋ ನಿಮಗೆ ಜಾಸ್ತಿ ಕನ್ಫ್ಯೂಸ್ ಮಾಡೋಕ್ಕೋಗಲ್ಲ, ಡೈರೆಕ್ಟಾಗಿ ವಿಷಯನ ಕ್ಲಿಯರ್ ಮಾಡ್ತೀನಿ ಕೇಳಿ. ಕನ್ನಡ ಫಿಲ್ಮ್ಸ್ ಮಾಡಿರೋ ತೆಲುಗು ಡೈರೆಕ್ಟರ್ ಪ್ರಶಾಂತ್ ನೀಲ್ ಅವರು ಸಲಾರ್ ಮುಗಿಸಿದ ನಂತರ ಜೂನಿಯರ್ NTR ಅವರ ಜೊತೆ ಮೈತ್ರಿ ಮೂವಿ ಮೇಕರ್ಸ್ ಅನ್ನೋ ಪ್ರೊಡಕ್ಷನ್ ಬ್ಯಾನರಲ್ಲಿ ನೆಕ್ಸ್ಟ್ ಮೂವಿನ ಮಾಡ್ತಾಯಿದ್ದಾರೆ. ಹಿಂದೆ ಸಲಾರ್ ಅನೌನ್ಸ್ ಆದಾಗ ಕರ್ನಾಟಕದ ಜನತೆ ರಿಯಾಕ್ಷನ್ನ ಇಡೀ ಇಂಡಿಯಾನೇ ನೋಡಿತ್ತು. ಬಟ್ ಅಷ್ಟೆಲ್ಲ ಆದರೂ ಕೂಡ ಅವರಿಗೆ ಪಕ್ಕದ ಇಂಡಸ್ಟ್ರಿ ಮೇಲೆ ಒಲವು ಜಾಸ್ತಿ ಇರ್ಬೋದೇನೋ. ಪರವಾಗಿಲ್ಲ, ಹೋಗಿ ಡೈರೆಕ್ಟ್ ಮಾಡಲಿ, ಎಷ್ಟು ಜನ ಹೀರೋಗಳಿಗಾದರೂ ಡೈರೆಕ್ಟ್ ಮಾಡಲಿ, ಬಟ್ ಇವ್ರ ಥರ ಕನ್ನಡನ ಮರಿದೇ ಇದ್ರೆ ಸಾಕು. ಈ ವಿಷಯದಲ್ಲಿ ಪ್ರಶಾಂತ್ ನೀಲ್ ಅವ್ರಿಗೆ ನೀವು ಆ ಹೀರೋನ ಹಾಕ್ಕೊಂಡು ಮೂವಿನ ಮಾಡಬೇಡಿ, ಆ ಇಂಡಸ್ಟ್ರಿಗೆ ಹೋಗಬೇಡಿ ಅಂತ ಹೇಳೋಕ್ಕೆ ನಾವು ಯಾರೂ ಅಲ್ಲ. ಇಷ್ಟ ಆದರೆ ಸಪೋರ್ಟ್ ಮಾಡೋಣ, ಇಲ್ಲ ಅಂದರೆ ನಿಮ್ಮಿಷ್ಟ. ಸದ್ಯಕ್ಕೆ ನಮ್ಮ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಮಾತ್ರ ಲೈಕ್ ಮಾಡಿ, ಇಲ್ಲ ಅಂದರೆ ಮುಲ್ಲಾ ಜಿಲ್ದೆ ಡಿಸ್ಲೈಕ್ ಮಾಡಿ. ಮತ್ತು ಎಷ್ಟೊಂದು ಜನಕ್ಕೆ ಹೀರೋ ಫಿಲಮ್ ರಿಲೀಸ್ ಡೇಟ್ ಗೊತ್ತಿಲ್ಲ, ಸೊ ಈ ವಿಡಿಯೋನ ಶೇರ್ ಮಾಡಿ. ಸದ್ಯಕ್ಕೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಬಾಯ್.